ಸತಿಗಾದರೂ ದ್ವೇಷವಿತ್ತು. ಅವರಿಲ್ಲ ನನ್ನ ಸ್ವಾಮಿಗಾದರೂ ಅನುಕೂಲವಾಯಿತು. ನನ್ನ ಸ್ವಾಮಿ ಇಲ್ಲ ಚಂದ್ರಲೋಕದಲ್ಲಿ. ವನಿತಾ ಅದಾವ ದೀನ ಸ್ವರವು ಕೇಳಿ ಬರುತ್ತಿರುವುದು. ಅದೇ ಅದೇ ನನ್ನ ಸ್ವಾಮಿಗಾದ ಅಮಗಳನ್ನು ಕುರಿತು ಆಡುತ್ತಿರುವ ದೀನ ಸ್ವರ. ಅವರಿಲ್ಲ ಅವರಿಲ್ಲ ನಮ್ಮ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಮನಕ್ಕೆ ಹಿತವೇ ವನಿತಾ ಪ್ರೇಮ ಮನಕ್ಕೆ ಹಿತವೇ ಮನದ ಸರಸವೇ ಮದನನ ಶರವಧು ಮನದ ಸರಸವೇ ಮದನನ ಶರವಧು ವನಿತಾ ಪ್ರೇಮ ತನುವಿನ ಚೆಲುವಿದು ನರಕಾಯಾತನೆ ತನುವಿನ ಚೆಲುವಿದು ನರಕಾಯಾತನೆ ಕೇಶರಾಶಿಯು ಯಮನ ಪಾಶವು ಕೇಶರಾಶಿಯು ಯಮನ ಪಾಶವು ವನಿತಾ ಪ್ರೇಮ ಕೊಳಚೆ ನೀರಿನ ಮಲಿನದ ಬೀಡು ಕೊಳಚೆ ನೀರಿನ ಮಲಿನದ ಬೀಡು ಅಳಿಲಿನ ಸುಳಿಯೋ ಬಯಲಿನ ಬಾಡು ಅಳಿಲಿನ ಸುಳಿಯೋ ಬಯಲಿನ ಬಾಳು ವನಿತಾ ಪ್ರೇಮ ಸಕಲ ಗ್ರಹರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಮಂಡಲದ ಚಕ್ರವರ್ತಿಯಾಗಿ ಮೆರೆದ ನಿಶಾರಕೃಷ ಶಿರಭೂಷಿತನಾಗಿ ನಿಶಾಪತಿ ಎಂದ ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ಆ ರೋಹಿಣಾ ಸತಿಯ ಅಮೋಘವಾದ ಪ್ರೇಮದಿಂದ ಅಮಂಗಳ ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯನಾದ ಆ ರೋಹಿಣಾಪಿತ ದಕ್ಷ ದೇವನಿಂದ ಅಮಂಗಳ. ನಿಮ್ಮ ಅಮಂಗಳಕ್ಕೆ ನನ್ನ ಪಿತನಲ್ಲ ಕಾರಣ. ನಿಮ್ಮ ಅಮಂಗಳ ದೋಷವನ್ನು ತಲೆಯಲ್ಲಿ ತೆಗೆಯುತ್ತಿರುವ ದೌರ್ಭಾಗ್ಯನೇ ನಾನು. ಯಾರು? ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಏಕೆ ಸ್ವಾಮಿ, ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ಆ ರೋಹಿಣಾಪಿತ ದಕ್ಷ ದೇವ ಕವಿ ಕವಿದ ಕತ್ತಲೆಯು ಸುರಂಗದಿಂದ ಮುಗಿಯುವ ಅಗ್ನಿ ಜ್ವಾಲೆಯಂತೆ ನೀಡು ನೋಟದಿಂದ ನೋಡುತ್ತಿದ್ದ ನಿಮಗಾಯ್ದ ದುರ್ದೋಷ ನನ್ನಿಂದ. ಕವಿ ಕವಿದ ಕತ್ತಲೆಯು ಕವಿ ಕವಿದು ನೋಡುತ್ತಿದ್ದ ಆ ದಶ ದಿಕ್ಕುಗಳನ್ನು ಇದೇ ಇದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ನೀನಾರು? ನನಗಾಗಿ ಮರುಗುತ್ತಿರುವ ಧೂಮದೇವಿಯೋ ಅಥವಾ ಪೈಶಾಚವು? ನನ್ನ ಪತಿಯ ದಿನಚರಿಯನ್ನು ಬೆಳಕಿನಲ್ಲಿ ಉದ್ಭವಿಸುವ ಧೂಮದೇವಿ, ಪತಿಯ ಪ್ರೇಮಕ್ಕಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವೇ ನಾನು
ಸ್ವಾಮಿ. ರೋಹಿಣ ರೋಹಿಣ ರೋಧಿಸಬೇಡ, ರೋಹಿಣ ರೋಧಿಸಬೇಡ. ಬ್ರಹ್ಮಾದಿ ಅಪ್ಸರಸ್ತ್ರೀಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರ ಗಂಧರ್ವ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಆ ದೇವ ಗುರುವಾದ ಅಂಗೀರಸನ ಪವಿತ್ರ ಸ್ವಸ್ತಿವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೇಕೆ ಈ ಪರಿಭವ? ನನಗೇಕೆ ಈ ಪರಿಭವ? ಸ್ವಾಮಿ, ಹುಟ್ಟುವಾಗ ವಿಧಿಯು ನನಗೇಕೆ ಸುಂದರವಾದ ರೂಪವನ್ನು ಕೊಟ್ಟ? ನನ್ನಲ್ಲಿರುವ ಆಳು ಪ್ರೇಮವೇ ನಿಮಗೆ ಶಾಪವಾಯಿತು ಪ್ರಾಣೇಶ್ವರ. ಪ್ರೇಮ ಪ್ರೇಮ ಹಾಳು ಪ್ರೇಮವೇ ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಅನೇಕ ಸುಖ ಸಂಪತ್ತಿನಿಂದ ಹಣವಂತನಾಗಿ ಮೆರೆಯುತ್ತಿದ್ದ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಪ್ರೇಮ. ಪ್ರೇಮ ನಿರಾಕರಿಸಬೇಡ. ಸೌಗಂಧ ಸೌರಭ್ಯದಿಂದ ಮನ್ಮಥ ರೂಪನ್ನು ಹೋಲುವ ರೂಪನ್ನು ವಿಕಾರಗೊಳಿಸುವುದೇ ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮ ದೇವ. ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ಯಾರು? ನಾನು ಓರ್ವ ಅನಾಥ. ಇಲ್ಲ ಸ್ವಾಮಿ, ಹಣವಂತನಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿಗಳಿಗುಂಟು ಬಾಂಧವ್ಯದ ಪ್ರೇಮ, ಹಸಿರು ರಂಬೆಗಳಿಗುಂಟು ವೃಕ್ಷದ ಪ್ರೇಮ, ಸೂರ್ಯನಿಗುಂಟು ಕಮಲದ ಪ್ರೇಮ. ನಮಗಿಲ್ಲವೇ ಚಂದ್ರಮ ದಾಂಪತ್ಯದ ಪ್ರೇಮ. ರೋಹಿಣ, ಮರುಕಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನ. ಪ್ರೇಮವೆಂಬ ಭಿಕ್ಷೆ ಪಾತ್ರ ಹಿಡಿದ ಭಿಕ್ಷುಕಿ ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳಿಂದ ಹಾಳಾದರೆ ಈ ಸುರಗಂಧರ್ವರ ಕೋಟಿಗಳು. ಹೆಣ್ಣಿನ ಜನ್ಮವನ್ನು ನೋಡಿದರೆ ಮಣ್ಣುಗೂಡುವುದು ಹಾಳು ಜನ್ಮ. ನಿನ್ನ ಪವಿತ್ರವಾದ ಕೋಮಲವಾದ ಶರೀರದ ಸೌಂದರ್ಯವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜುಗಡ್ಡ ಮಧ್ಯೆ ಸಿಲುಕಿದ ಹುಷ್ಟ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಷಕನಂತೆ ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು, ದಸಗೆಟ್ಟು ಹಂಬಲಿಸಿ ನಿಂತ ಬೊಗಳುವ ನಾಯಿಗಳ ಬಾಳು. ಚೆಲುವೆಂತ ಹೆಸರಾಂತ ಮಾನ್ಯ ಶರೀರವು ಮಾಂಸಪಿಂಡಗಳ ಮನೆಯಾಗಿರುವು. ಮಾನ್ಯರ ಕುಚಗಳು ಮರಳುಗಾಡಿನ ಮಹತ್ತರವಾದ ಅಗ್ನಿ ಕೆಂಡವಾಗಿರುವುದು. ನಿಡುಕೇಶ ರಾಶಿಯ ಯಮನ ಪಾಶವೆಂದರಿಯದೆ ಬೊಗಳುವ ನಾಯಿಗಳ ಬಾಳು ಕಬ್ಬಿನಸೆಗೆ ಸಿಕ್ಕಿದ ನರಿಯ ನಾಯಿನ ಬಾಳಿನಂತ ಹಾಳಾಗುವುದು. ಪ್ರೇಮ ನಿರಾಕರಿಸಬೇಡ ಪ್ರೇಮದೇವ. ಮಮತೆಯಿಂದ ನೀ ನೋಡು, ಸೆರೆಗಂಡು ಬೇಡುವನು ಸೆರೆಗ್ರಮಲ್ಲಿ ಪ್ರೇಮ ಭಿಕ್ಷೆಯನ್ನು. ಸೆರಗಿನ ಮನೆಯಲ್ಲ ನಿನದು, ಅದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರೆಯನ್ನು ಬಿಡು, ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನು ಮೊರೆ ಹೋಗುವೆನು. ಅವನೋರ ನನ್ನ ಶಾಂತಿಯ ಮಮದೇವ ಪರಮೇಶ್ವರ ಸೆರೆಗಡ್ಡಿ ಬೇಡಿ ಬಂದು ಹಾನಂತ ನಿನ್ನನ್ನು ಸಂಧಿಸುವನು. ಬಿಡು, ದಾರಿಯನ್ನು ಬಿಡು.